ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ಗೊರಕೆ ಬಗ್ಗೆ ಮಾತಾಡಿದ್ದೆ ಮತ್ತೆ ಅದರ ಪರಿಣಾಮಗಳ ಬಗ್ಗೆ ಹೇಳಿದ್ದೆ. ಇವತ್ತು ನಿಮಗೊಂದು ಚಿಕಿತ್ಸೆ ಕ್ರಮವನ್ನು ಹೇಳ್ಕೊಡ್ತೀನಿ. ಈ ಚಿಕಿತ್ಸೆ ಹೆಸರು ಮರ್ಮ ಚಿಕಿತ್ಸೆ ಅಂತ. ಮರ್ಮ ಚಿಕಿತ್ಸೆ ಪ್ರಾಣ ಸಂಚಾಲನವನ್ನು ಸಮವಾಗಿ ದೇಹದಲ್ಲಿ ಹರಿಯಕ್ಕೆ ಅತಿ ಉತ್ತಮವಾಗಿ ಉಪಯೋಗಕ್ಕೆ ಬರುವಂತ ಚಿಕಿತ್ಸೆ. ಸೊ ಈ ಮರ್ಮ ಚಿಕಿತ್ಸೆಯನ್ನು ಬಹಳ ಸುಲಭ, ಸಂಪೂರ್ಣವಾಗಿ ನಾನು ಹೇಳ್ಕೊಡ್ತಾ ಇಲ್ಲ, ಆದರೆ ಮುಖ್ಯವಾಗಿ ಗೊರಕೆಯನ್ನು ಕಡಿಮೆ ಮಾಡಲಿಕ್ಕೆ ಯಾವುದು ಅಗತ್ಯವೋ ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ 3 ಅಭ್ಯಾಸಗಳುಂಟು. ಮೊದಲನೇದಾಗಿ ನೀವು ನಿಮ್ಮ ಎದೆ, ನಿಮ್ಮ ಚೆಸ್ಟ್ ಮುಗಿತಾ ಇದೆ ಮತ್ತೆ ನಿಮ್ಮ ಶೋಲ್ಡರ್ ಶುರು ಆಗ್ತಿದೆ, ಈ ಜಾಗದಲ್ಲಿ ನಿಮಗೆ ಒಂದು ಡಿಪ್ರೆಷನ್ ಕಂಡು ಬರುತ್ತೆ. ಮತ್ತೆ ಇದೇ ರೀತಿಯಲ್ಲಿ ನಿಮ್ಮ ಬಲಗಡೆ ಕೂಡ ಎಲ್ಲಿ ಚೆಸ್ಟ್ ಮುಗಿತಾ ಇದೆ ಮತ್ತೆ ಶೋಲ್ಡರ್ ಶುರು ಆಗ್ತಿದೆ, ಇಲ್ಲಿ ಮತ್ತೆ ಒಂದು ಡಿಪ್ರೆಷನ್ ಕಂಡು ಬರುತ್ತೆ. ಈ 2 ಕಡೆನೂ ಕೈ ಬೆರಳುಗಳನ್ನು ಇಟ್ಕೊಂಡು ಮಾಂಸವನ್ನು ಇಲ್ಲಿ ತಿರುಗಿಸಿ 3 ಬಾರಿ ಹೊರಗಡೆ 3 ಬಾರಿ ಒಳಗಡೆ, ಅಂದ್ರೆ 3 ಬಾರಿ ಔಟ್ವರ್ಡ್ 3 ಬಾರಿ ಇನ್ವರ್ಡ್ ಮೂವ್ಮೆಂಟ್. ಈ ರೀತಿ 3 ಬಾರಿ ಇದು ಮಾಡಬೇಕು. ಇದು ಮೊದಲಾದ ಚಿಕಿತ್ಸೆ. ಎರಡನೇದು, ನಿಮ್ಮ ಗಲೆಟ್, ಅಂದ್ರೆ ಇಲ್ಲಿ ಒಂದು ಡಿಪ್ರೆಷನ್ ಕಂಡು ಬರುತ್ತೆ, ಇಲ್ಲಿ ಸಾಫ್ಟ್ ಟಿಶ್ಯೂ ಇರುತ್ತೆ, ಇಲ್ಲಿಂದ 4 ಅಂಗುಲ 4 ಬೆರಳು ಕೆಳಗಡೆ ನಿಮ್ಮ ಹೆಬ್ಬೆಟ್ಟನ್ನು ಇಲ್ಲಿಟ್ಟು ಸ್ವಲ್ಪ ಪ್ರೆಷರ್ ಕೊಟ್ಟು ಮುಂದೆ ಹಿಂದೆ 3 ಬಾರಿ ಮಾಡಿ. ರಾತ್ರಿ ಯಾರು ಹೆಚ್ಚಿನ ಸಮಯವರೆಗೂ ನಿದ್ರೆ ಮಾಡಿರಲ್ವೋ ಅಥವಾ ಗೊರಕೆ ಬಿಡೋರಿಗೆ ಇಲ್ಲಿ ನೋವು ಬರಬಹುದು. ಏನು ಭಯ ಪಡೋ ಅಗತ್ಯವಿಲ್ಲ. ಈ ನೋವು ಏನಕ್ಕೆ ಅಂದ್ರೆ ವಾಯು ಹೆಚ್ಚಾಗಿ ಪ್ರಾಣಶಕ್ತಿ ಕಡಿಮೆ ಆದಾಗ ಈ ನೋವು ಬರುತ್ತೆ. ಮೂರನೇದಾಗಿ ಇಲ್ಲಿ ಬ್ರೆಸ್ಟ್ ಬೋನ್ ಅಂತ ಹೇಳ್ತೀವಿ, ಅಂದ್ರೆ ಇಲ್ಲಿಂದ ಈ ಮೂಳೆಗಳೆಲ್ಲ ಇಲ್ಲಿ ಬಂದು ನಿಂತ್ಕೊಳ್ತವೆ, ಇಲ್ಲಿ ಮುಗಿಯತ್ತೆ. ಇಲ್ಲಿ ಬ್ರೆಸ್ಟ್ ಬೋನ್, ಸ್ಟರ್ನಮ್ ಅಂತ ಹೇಳ್ತೀವಿ, ಇದು ಬ್ರೆಸ್ಟ್ ಬೋನ್ ಅಂತ ಹೇಳ್ತೀವಿ. ಈ ಬ್ರೆಸ್ಟ್ ಬೋನ್ ಮುಗಿದಿದ ಕೂಡಲೇ ಇಲ್ಲಿ ನಮ್ಮ ಹೊಟ್ಟೆ ಇದೆ. ಸೊ ಇಲ್ಲಿ ನೀವೇನ್ ಮಾಡಬೇಕು, ಕೈಗಳು ಇಟ್ಕೊಳ್ಳಿ, 2 ಕೈಗಳು ಬೆರಳುಗಳು ಇಟ್ಕೊಂಡು ಬರೀ ನಾನು ಇವಾಗ ಎಡಗಡೆ ಮಾತ್ರ ಮಾಡ್ತೀನಿ. ಇಲ್ಲಿ ನಮ್ಮ ರಿಬ್ ಕೇಜ್ ಇಲ್ಲಿದೆ. ಸೊ ಈ ರಿಬ್ ಕೇಜ್ ಪಕ್ಕದಲ್ಲೇ ಎಡಗಡೆ ಫಸ್ಟ್ ಫುಲ್ಲು ಇಲ್ಲಿಂದ ಮೇಲಿಂದ ಕೆಳಗವರೆಗೂ ರಿಬ್ ಕೇಜ್ ಸುತ್ತಲಿಗೆ ಕೈಗಳನ್ನು ತಗೊಂಡೋಗ್ತಾ ಇದ್ದೀನಿ, ನಮ್ಮ ಬೆರಳುಗಳನ್ನು ತಗೊಂಡೋಗ್ತಾ ಇದ್ದೀನಿ 3 ಬಾರಿ. ನಂತರ 2 ಕಡೆನೂ ಜೊತೆಗೆ ತಗೊಂಡೋಗ್ತೀನಿ, ಮತ್ತೆ 2 ಕಡೆನೂ ಹಿಂಗೆ ಬೆರಳು ಇಟ್ಕೊಂಡು ಒಂದೇ ಸತಿಗೆ 2 ಕಡೆನೂ ಮಾಡ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ಇಲ್ಲಿ ನೀವು ಹೀಗೆ ಮಾಡಬಾರದು, ಬೆರಳೆಲ್ಲ ಒಂದ್ರ ಹಿಂದೆ ಒಂದೇ ಇರಬೇಕು. ಇದು 3 ಬಾರಿ ಮಾಡಬೇಕು. ಈ 3 ಬಾರಿ ಮಾಡಿದ ಕೂಡಲೇ ನಂತರ ನೀವು ಈ ಗಂಟ್ಲಲ್ಲಿ ಇಲ್ಲಿ ಸಾಫ್ಟ್ ಟಿಶ್ಯೂ ಹೇಳದ್ನಲ್ಲ, ಇಲ್ಲಿ ನಿಮ್ಮ ಮಧ್ಯ ಬೆರಳು ಮಿಡಲ್ ಫಿಂಗರ್ ಇಂದ ಇಲ್ಲಿ ಜಸ್ಟ್ ಫೆದರ್ ಟಚ್ ಮಾಡಿ 3 ಬಾರಿ, 1 2 3. ಸೊ ಈ 3 ಚಿಕಿತ್ಸೆಯನ್ನು ಮಾಡ್ಕೊಳ್ಳಿ. ಮತ್ತೆ ತೋರಿಸ್ತೀನಿ. ಮೊದಲನೇದಾಗಿ ಇಲ್ಲಿ ಮಾಂಸವನ್ನು ಇಲ್ಲಿ ಅಲ್ಲಾಡಿಸ್ಬೇಕು, 1 2 3 ಹೊರಗಡೆ, ಮತ್ತೆ 1 2 3, ಈ ತರ 3 ಬಾರಿ ಮಾಡಬೇಕು. ಇದರಿಂದ ಹೆಚ್ಚಾಗಿ ಆಕ್ಸಿಜನ್ ಅಬ್ಸಾರ್ಬ್ ಆಗುತ್ತೆ ದೇಹದಲ್ಲಿ. ಎರಡನೇದು, ಇಲ್ಲಿಂದ 4 ಬೆರಳು ಕೆಳಗಡೆ ಹೆಬ್ಬೆಟ್ಟಿನ ಇಟ್ಟು 1 2 3. ಮೂರನೇದು ಇಲ್ಲಿಂದ 3 ಬಾರಿ ಮಾಡಬೇಕು. ನಂತರ ನಿಮ್ಮ ಮಿಡಲ್ ಫಿಂಗರ್ ಇಂದ ಇಲ್ಲಿ ಸಾಫ್ಟ್ ಟಿಶ್ಯೂಗೆ ಫೆದರ್ ಟಚ್ ಮಾಡಬೇಕು. ಈ 3 ಚಿಕಿತ್ಸೆಯನ್ನು ಮಾಡಿ. ಮುಖ್ಯವಾಗಿ ನಮ್ಮ ಈ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಜನರು ಬಹಳಷ್ಟು ದುಡ್ಡು ಕೊಟ್ಟು CPAP ಮೆಷಿನ್ ಆಗಲಿ ಅಥವಾ ಸ್ನೋರಿಂಗ್ ಕಂಟ್ರೋಲ್ ಮಾಡೋಕ್ಕೆ ಏನೇನೋ ಟ್ಯಾಬ್ಲೆಟ್ ಆಗಲಿ ಬೇರೆ ಏನೇನೆಲ್ಲ ಉಪಯೋಗಿಸ್ತಾರೆ. ಅಗತ್ಯವಿಲ್ಲ. ಉಚಿತವಾಗಿ ನೀವು ಇದು ಮನೆಯಲ್ಲೇ ಮಾಡ್ಕೋಬಹುದು. ಇದರಿಂದ ಅತ್ಯಂತ ಜನರಿಗೆ ಲಾಭ ತಂದುಕೊಡುವಂಥ ಚಿಕಿತ್ಸೆ ಇದು. ಇದನ್ನು ಎಲ್ಲರ ಜೊತೆಗೂ ಹಂಚಿಕೊಳ್ಳಿ. ಮತ್ತೆ ನಮ್ಮ ಚಾನಲಲ್ಲಿ ಕಮೆಂಟ್ ಮಾಡಿ ನಿಮಗೆ ಈ ಚಿಕಿತ್ಸೆ ಹೇಗೆ ಉಪಯೋಗ ಆಯಿತು ಅಂತ. ನಮಸ್ಕಾರ.